ಓಯ್. ಹಾಯ್ ಜೋಲಿ ಜೋಲಿ ವ್ಯೂವರ್ಸು. ಕಾರ್ತಿಕ್ ಎಲ್ಲಿದ್ದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ವೀಕೆಂಡು ನಾನು ಬಂದಿರೋದು ಹೊಗೆನೆಕಲ್ ಫಾಲ್ಸ್. ಗಣೇಶ ಸುಬ್ರಹ್ಮಣ್ಯ. ಹೊಗೆನೆಕಲ್ಗೆ ಬಂದರೆ ಬೋಟಿಂಗ್ ಅಂತೂ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ವೆಲ್ಕಮ್ ಬ್ಯಾಕ್ ಜೋಲಿ ಜೋಲಿ ಯೂಟ್ಯೂಬ್ ಚಾನಲ್. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಈ ವೀಕೆಂಡ್ ಕಾರ್ತಿಕ್ ಎಲ್ಲಿ ಹೋಗ್ತಾ ಇದ್ದಾನಪ್ಪ ಅಂದ್ರೆ ಆಲ್ರೆಡಿ ಗೊತ್ತಾಗಿರುತ್ತೆ. ಮತ್ತೆ ಯಾಕೆ ತಡ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ರೈಡ್ ಎಲ್ಲೇ ಹೋಗ್ಲಿ ಗಾಡಿಲಿ ಪೆಟ್ರೋಲ್ ಇರ್ಬೇಕು. ಫುಲ್ ಟೈಮ್ ತಿಂಡಿ ಬ್ರೋ. ತಿಂಡಿ ಹೊಗೆನೆಕಲ್ ಫಾಲ್ಸ್ ನಾನು ವಿಡಿಯೋದಲ್ಲಿ ನೋಡಿದೀನಿ ಅಷ್ಟೇ. ತುಂಬಾ ಅದ್ಭುತವಾಗಿದೆ. ಪೀಕ್ ವ್ಯೂ ಪಾಯಿಂಟ್ ಅದು. ಅದು ಬರೋದು ನಿಮ್ಗೆ ದಬ್ಗುಳಿ, ತಮಿಳ್ನಾಡು ಬಾರ್ಡರ್ ದಾಟಿ ದಬ್ಗುಳಿ ಕರ್ಕೊಂಡೋಗಿದೆ ಸ್ನೇಹಿತರೆ. ಅದು ಗೊತ್ತಿದೆ ಅನ್ಸುತ್ತೆ. ಅದೇ ದಾರಿಲಿ ಹೋಗ್ತಾ ಇದೀವಿ. ದಬ್ಗುಳಿಗೆ ನಾವು ರೈಟ್ ತಗೊಂಡ್ರೆ ಹೊಗೆನೆಕಲ್ ಫಾಲ್ಸ್ಗೆ ಎಡಗಡೆ ತಗೊಂಡೋದ್ರೆ ಅಲ್ಲಿಂದ 60 ಕಿಲೋಮೀಟರ್. ಸ್ನೇಹಿತರೆ, ತಮಿಳ್ನಾಡು ಸ್ಟೇಟ್ ಬಾರ್ಡರ್ ಸ್ಟಾರ್ಟ್. ಬೆಂಗಳೂರಿಂದ 150 ಕಿಲೋಮೀಟರ್ ಅಲ್ಲಿ ಇರುವಂತಹ ಹೊಗೆನೆಕಲ್ ಫಾಲ್ಸ್ಗೆ ನಾನು ಹೋಗ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ ಸ್ನೇಹಿತರೆ. ಫೈನಲಿ ಹೊಗೆನೆಕಲ್ ಫಾಲ್ಸಿಗೆ ಬಂದಿದ್ದೀನಿ. ಇಲ್ಲಿ ಮೇನ್ ಫಾಲ್ಸ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಮೇನ್ ಫಾಲ್ಸ್ ಹೆಂಗಿದೆ ನೀವು ನೋಡ್ತಾ ಇರ್ಬೋದು. ಕಾವೇರಿ ನದಿ ಅದು ತುಂಬ ಚೆನ್ನಾಗಿದೆ. ಮಾತ್ರ ಲಾಸ್ಟ್ ಟೈಮು ಇಲ್ಲಿ ದಬ್ಗುಳಿ ಕರ್ಕೊಂಡು ಹೋಗಿದ್ನಲ್ಲ, ಸೊ ಅದು ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ. ಐ ಥಿಂಕ್ ಮೇನ್ ಫಾಲ್ಸ್ ಹುಡುಕಿ ಹುಡುಕಿ ಸಾಕಾಯಿತು ಸ್ನೇಹಿತರೆ. ಇಲ್ಲೆಲ್ಲ ತಮಿಳಿಯನ್ಸು ಮತ್ತು ಮದ್ಯಪ್ರಿಯರು, ಅವ್ರಿಗೆ ಈ ಜಾಗ ಸೂಕ್ತ. ಯಾಕಂದರೆ ಫಿಶ್ ಮಾರ್ತಾರಲ್ವ, ಫಿಶ್ ಫ್ರೈ ಅದು ಇದು ತೊಗೊಂಡು ಮದ್ಯ ಸೇವನೆ ಮಾಡಿಕೊಂಡು ಅವ್ರದ್ದೊಂಥರ ಎಂಜಾಯ್ಮೆಂಟು, ನಮ್ಮದೊಂಥರ ಎಂಜಾಯ್ಮೆಂಟು. ತುಂಬ ಟೇಸ್ಟ್ ಕೊಡು ಸ್ನೇಹಿತರೆ. ನೀವ್ ಇವಾಗ ಏನ್ ನೋಡ್ತಾ ಇದ್ದೀರಾ, ಮುರುಘಾ ದೇವಸ್ಥಾನ. ಅದು ಗಣಪತಿ ಎಲ್ಲೋದ್ರು ವಿಘ್ನ ವಿನಾರಕಗೆ ಮೊದಲನೇ ಪೂಜೆ ಸಲ್ಲಿಸಿ ನಂತರ ಮುಂದೆ ಹೋಗ್ಬೇಕು ಅಂತಾರಲ್ಲ, ನೀವು ನೋಡ್ತಾ ಇರ್ಬೋದು. ತುಂಬಾ ಪ್ರಾಚೀನ ಹಳೆ ಕಾಲದಲ್ಲಿ ಗಣೇಶ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿರೋದು ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ಮುಖ್ಯವಾಗಿ ಈ ಸ್ಥಳಕ್ಕೆ ಹರಳೆಣ್ಣೆ ಆಯಿಲ್ ಮಸಾಜ್, ಈ ಮಸಾಜ್ ಮಾಡಿಸ್ಕೊಳ್ಳೋಕೆ ತುಂಬಾ ಜನ ಇಲ್ಲಿಗೆ ಬರ್ತಾರೆ. ನೀವು ನೋಡ್ತಾ ಇರ್ಬೋದು. ಫುಲ್ ಬಾಡಿ ಮಸಾಜ್ಗೆ 300 ರೂಪಾಯಿ ತಗೋತಾರೆ ಸ್ನೇಹಿತರೆ. ಬಾಡಿ ಮಸಾಜ್ ಮಾಡಿಸ್ಕೊಂಡು ಒಂದು ½ ಅನ್ ಅವರ್ 1 ಅವರ್ ನಂತರ ಕಾವೇರಿ ನದಿಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೇದು.
ಮತ್ತೆ ಈ ಮಸಾಜು ತುಂಬಾ ವರ್ಷದಿಂದ ಮಾಡ್ಕೊಂಡ್ ಬಂದಿದಾರಂತೆ. ಹೊಗೆನೆಕಲ್ಗೆ ಈ ಪರ್ಪಸ್ಗೆ ತುಂಬಾ ಜನ ಬರ್ತಾರೆ. ನೀವು ನೋಡ್ತಾ ಇರ್ಬೋದು, ಫುಲ್ ಬಾಡಿ ಮಸಾಜ್. ಫೈನಲಿ ಹ್ಯಾಂಗಿಂಗ್ ಬ್ರಿಡ್ಜ್ ಕ್ಯಾಂಪಿಂಗ್. ₹10 ಟಿಕೆಟ್ ತಗೊಂಡು ಈ ಹ್ಯಾಂಗಿಂಗ್ ಬ್ರಿಡ್ಜ್ ನೋಡಕ್ ಬರ್ಬೇಕು. ಇಲ್ಲಿಂದ ವ್ಯೂ ತುಂಬಾ ಚೆನ್ನಾಗ್ ಕಾಣುತ್ತೆ. ನೀವು ನೋಡ್ತಾ ಇರ್ಬೋದು, ಪೀಕ್ ವ್ಯೂ ಪಾಯಿಂಟ್ ಇದು. ಹೊಗೆನೆಕಲ್ ಪೀಕ್ ವ್ಯೂ ಪಾಯಿಂಟ್ ತುಂಬಾ ಅದ್ಭುತವಾಗಿದೆ. ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲಿಂದ ನೋಡಿದ್ರೆ ಸೈಕ್. ಕಾರ್ತಿಕ್ಕು ಎಲ್ಲಿ ಬಂದರೂ ಅಷ್ಟೇ ಬಾಯಿ ಆಡಿಸ್ತಾ ಇರಬೇಕು, ಏನಾರು ತಿಂತಾ ಇರಬೇಕು. ಜಾಗ ಯಾವುದಾದ್ರೇನು ನೆಮ್ಮದಿ ಮುಖ್ಯ. எவ்வளோ வண்டி ஒன்று 10 20? ಈ ಸೆಕ್ಷನ್ ಬೋಟಿಂಗ್ ಪಾಯಿಂಟ್ ಇಲ್ಲಿಂದ ಶುರು ಆಗುತ್ತೆ. ಬನ್ನಿ ಸ್ನೇಹಿತರ, ಬೋಟಿಂಗ್ ಶುರು ಆಗ್ತಿದೆ. ಚೆನ್ನಾಗಿದೆ, ಏನೋ ಒಂಥರ ಅಡ್ವೆಂಚರ್. ಫುಲ್ಲು ದೋಣಿಲಿ ನಾನು ಒಬ್ಬನೇ. அங்கே ஒரு போட்டு இன்னொரு சேஞ்ச் பண்ணிட்டீங்களா? ஆ ನಮ್ಮ ಬೋಟ್ ನನ್ನ ಬಿಟ್ಟು ಎಲ್ಲೋ ಹೋಯ್ತಪ್ಪ ಅಂತಾನೆ. ಎವಳನಲ್ಲ ಚೇಂಜ್ 4 ವರ್ಷಮಾ 30 ವರ್ಷಮಾ? ಹಾಂ, 20 ವರ್ಷ எக்ஸ்பீரியன்ஸ் இருக்கும். போதுங்களா? அப்படியே போயிட்டு வந்து இங்கே இறக்கிட்டுருவாங்க, அவ்வளோதான். ஓ ஆமாவா? அப்படியே போயிட்டு இருந்து 2 கிலோமீட்டர் போக மாட்டாங்க. அந்த மூளைக்கு போயிட்டு இருந்து இங்கே வந்து இறக்கிட்டு போயிடுவாங்க. ஓ பாவண்டியா? ஓ ஒன்று மட்டும்தான் பண்ணிக்கிறாங்க. 300. ஒரு நாளைக்கு எவ்வளோ ட்ரிப் அடிக்கிறீங்களாங்க? நாளைக்கு 3 ட்ரிப்பு 2 ட்ரிப்பு அவ்வளோ போட்டு 1 ஹவர் ஒன்று அப்புறம். ஆ ஏய், அந்த இது 10 வேலை எதுக்குதான் கொடுத்துரு? சிகரெட்டுக்கு எடுத்து ஆற்றுல ஞாபகம் அவங்க போய் அங்கே போய் நெருப்பிட்டான்னு பார்த்தாச்சா. ஆமா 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 ஏமா ஏசு சிகரெட் வாங்கினாங்க. லைட் வாங்கணும்னு சொன்னேன். இதே கலர் தான் வச்சுட்டான். அடி பாரு எப்படி அங்கே தள்ளி வச்சுட்டான். நான் லைட் வேமா சார் கேட்குறேன். இல்லைப்பா வேண்டாப்பா, எதுக்கு லைட் இருக்குன்னு சொல்லிட்டு போயிட்டாங்க. அங்கே போய் தான் அங்கே போய் வாங்க இல்லையா? நீ எனக்கு தெரியாது. எல்லாரும் நல்ல விட்டுருவா.
ಎದಕ್ಕ ಯಾರ್ಯಾ ಯಾರು ಮಾಡೋರ ಅದೇ ಮಳೆಗಾಲದಲ್ಲಿ ಇಲ್ಲಿ ಬಿಡಲ್ಲ ಅದೇ ದೋಣಿ ಬಿಡಲ್ಲ ನಾವು ಬರಂಗಿರಲ್ಲ ಹಾಂ ಯಾವಾಗ ಜೂನು ಜುಲೈ ಆಗಸ್ಟ್ 3 ತಿಂಗಳು ಬರಕ್ಕೆ ಹೋಗಬೇಡಿ 3 ತಿಂಗಳು ಇಲ್ಲಿ ಬರಲ್ಲ ಬಂದು இது ஃபிஷ்ஷிங் எல்லாம் யாரண்ணா வேணுமா பிஸ் வேணுமா இல்லை ஃபிஷ் வேணும் வேணுமா ஆ எல்லாம் பிடிக்கிறாங்க இல்லை 4 பீஸ் 100 ரூபா வேணும்னா சொல்லுங்கள் மணல் வாங்கி தரோம் சாப்பிடணுமா இல்லை 4 பீஸு கம்மியாக தர மாட்டாங்க எவ்வளோ தெப்பா இருக்காண்ணா இங்கே 400 தலைவரா 400 ஆமாம் வந்துட்டே இது பாரு நீங்கள் சொன்னது 400 பேர் இது கவர்மெண்ட் எவ்வளோ தராங்க கவர்மெண்ட்ல 200 ரூபா கொடுப்பாங்க ஆமாவா ஒரு நாளைக்கே இல்லை ஒரு நாளைக்கு ஒரு ட்ரிப்புக்கு 200 ஒரு ட்ரிப்புக்கு 200 3 ட்ரிப் போட்டால் எப்படி அது நாங்கள் வந்து 1000 ரூபா பேசி தரணும் அது 1000 பேசி போனால் 1200 வந்துருக்குல்ல அப்படி சார் எனக்கு கூகுள் பே போட்டு விட்டாரு 1000 ரூபா வாங்கிட்டு 50 ரூபா எனக்கு சேஞ்சில் அதிகம் சில்லறையும் கொடுத்தாரு 700 800 கொடுத்தாரு 50 ரூபாய் நம்மளுக்கு சில்லறை நோட்டு கொடுத்துட்டு போயிட்டாரு நீயே வாங்கிக்கலாம் அப்படி பார்த்து போயிட்டு சந்தோஷமா அவ்வளோ இதெல்லாம் கர்நாடகா போட்டேன் ஓ கர்நாடகா போட்டு ஆமாம் கர்நாடகா மாலேஸ்மலா கொள்ளைக்கால் மைசூர் பார்க்குறதுக்கு பசங்க அப்படியே இருக்காங்க கர்நாடகா ஆனால் எவ்வளோ ஃபீட் இருக்கா இது இதெல்லாம் 50 ஃபீட் 70 ஃபீட் இது 50-40 அவ்வளோதானா ஆனால் ரொம்ப கலீச்சாக இருக்காண்ணா அதான் வர்றதெல்லாம் மழை தண்ணி வர்ற குடிக்கிறவங்க போடுறவங்க ಆಕ್ಷನ್ ರೆಡಿ ಕರಂಗರಂಗ ಜಾಯಿನ್ ಮಾಡಿಬಿಟ್ಟ ಕೊಟ್ಬಿಟ್ಟು ಆರಾಮಾಗಿದ್ದಾರೆ பச்சி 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 நடிக்கிற கருங்கருங்க ஐயோ இந்த அந்த ஆண்டி பாருங்கண்ணா பழம் வாங்கிக்கிறீங்களா இருக்கோண்ணா சாப்பிட எங்க இது வெயில் இங்க ஜோடி வருது மாங்காய் இருக்கும் அக்கா பாரு ரெண்டுக்கு எவ்வளோ தைரியம் இருக்குண்ணா இங்கே போயிட்டாண்ணா அவர் இங்கேயே குளிச்சுட்டு இருப்பாரு டான்ஸ் போடுவார் இவரு இந்த ஆமாவா அவர் ஏதோ வந்தால் 10 ரூபா கொடுத்தா வாங்கிக்குவார் சாப்பாடு வீட்டு ஒன்றும் இல்லை சாப்பாடு எடுத்து வரும்போது அது காலையில் 11 மணிக்கு வருவார் சாயங்காலம் 4 மணி வரைக்கும் எழுந்து போயிடுவார் நீர் உள்ள டான்ஸ் பண்ணுறது ஏதோ வந்தால் 10 ரூபா கொடுத்தா வாங்கிக்கிறாரு அவ்வளோதான் அதான் ஐ கை கொடுக்குறாரு பாரு வாயில் கடிச்சிட்டு எப்படி நோட்டுக்கு அப்புறம் அங்கே போயிட்டு பண்டே கிட்ட இது வெயில் இது வருமா அவர் வெயில் தாங்க முடியல தான் தண்ணியில் இறங்கிட்டாரு ஓஹோ போட்டு அங்கேயே கமிச்சிட்டு போயிட்டா நைட்டில் மீன் பிடிக்க எடுத்துட்டு போயிடுவாங்க இதுனா 7000 ரூபா ஆகுது என்னண்ணா சவுண்டு போட்டிங் இது போட் அங்கே போகுது ಅಲ್ಲ ತೆಪ್ಪ ಬೇರೆ ಇಲ್ಲಯಾ ತೆಪ್ಪ ಇಲ್ಲ ಏನ್ ಈ ನೀರು ಹರಿದು ಬರ್ತಾ ಇದೆ ಇದೆಲ್ಲ ಕಾವೇರಿ ನೀರು ಈ ನೀರಿಗೆನೆ ನಮ್ ಕರ್ನಾಟಕ ಮತ್ತೆ ತಮಿಳ್ನಾಡು ಜಗಳ ಆಡ್ತಾ ಇದ್ದೀವಿ ಇವಾಗ ಖಂಡಿತ ಖುಷಿ ಆಗುತ್ತೆ ಅಂತ ಜಾಗನ ನೋಡ್ತಾ ಇದ್ರೆ ನೀವು ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿದೆ ಈ ವ್ಯೂ ಅಂತ ತೆಪ್ಪುದಲ್ಲಿ ಹೋಗ್ತಾ ತೆಪ್ಪುದಲ್ಲಿ ಜರ್ನಿ ಅಲ್ಟಿ ಬೇರೆ ಲೆವೆಲ್ ಇದೇ ಸ್ವರ್ಗ ಕಾವೇರಿ ನದಿ ತೀರದಲ್ಲಿ ಬರೆದೆನು ನಿನ್ನೆಸರ ಅಂತೂ ಅಸ್ಸಾಮಾಗಿದೆ
ಹೊಗೆನಕಲ್ ಫಾಲ್ಸ್ಗೆ ಯಾರಾದರೂ ಬಂದರೆ ಅಣ್ಣ ಬೋಟಿಂಗ್ ಮಾಡ್ದಲ್ಲ ಹೋಗೋಕ್ಕೆ ಹೋಗ್ಬೇಡಿ. 1 ಅವರ್ ಫುಲ್ಲು ನೀರೊಳಗಡೆ ತೆಪ್ಪದ ಮೇಲೆ ಇದೇ ನೆಮ್ಮದಿ ನಮಗೆ. ನಮ್ಳದು ಫೈನಲಿ 1.25 ಅವರ್ ನೀರೊಳಗಡೆ. ಯಾರಲ್ಲ ಅವಳು ಹುಡುಗಿ? நீங்க ஹாய் ನಾನು ಬಂದಿದ್ದಪ್ಪ ಇದು ಸ್ನೇಹಿತರೆ, ಅದ್ರ ಹಿಂದೆನೇ ದೋಲಿ. Name in bro? Name. What? Sugar. Hi. Hi Sugar. How are you? ಮತ್ತೆ ಇಲ್ಲತ್ತೆ ಅಲ್ಲಿಗೆ ಹೋಗ್ಬೇಕು ಇವಾಗ ಸ್ನೇಹಿತರೆ. ಸೂಪರ್ ಆಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ. ಹೊಗೆನಕಲ್ಗೆ ಬಂದರೆ ಬೋಟಿಂಗ್ ಅಂತೂ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. 750 ರೂಪಾಯಿ ಚಿಂದಿ. 1 ಅವರ್ ಯಾವುದೋ ಒಂದು ಸ್ವರ್ಗಕ್ಕೆ ಹೋಗ್ಬಿಡ್ತೀರ ನೀವು, ಆ ಥರ ಇದೆ ಜಾಗ. ಜೋಳಿ ಜೋಳಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು. Your attention please. Here we meet once again.